नमस्कार स्नेहितरे, विनायक जीके यूट्यूब चानल गे स्वागत। इवत्तु नावु संविधानदल्लि बरुव ओंदु टापिक अंत तोंदु चर्चे माडोणु स्नेहितरे। नावु नीवु चर्चे माडि ई टापिक अन्नु इदु माडोणु। संविधानदल्लि बरिरुव लोकसभे समितिगळ बग्गे इवत्तु नोडोणु स्नेहितरे। अदरल्लि ओंदेंदु अंदाजु समिति, सार्वजनिक लेक्कपत्र समिति, आमेल उद्यमिगळ मेलिन सार्वजनिक उद्यमिगळ मेलिन समिति, ई मूरु समितिगळु कंडुबरुत्तवे। लोकसभेय समितिगळु अंद्रे अंदाजु समिति, सार्वजनिक लेक्कपत्र समिति, सार्वजनिक उद्यमिगळ मेलिन समिति। अंदाजु समिति स्थापने 1920 स्नेहितरे। आमेले अंदाजु समितियल्लि टोटल सदस्यर संख्ये 30 जन। आमेले अंदाजु समितियल्लि सदस्यर संख्ये 30 जन। इवर आय्के अंदाजु समितिया अध्यक्षर मत सदस्य यार आय्के लोकसभे स्पीकर आय्के स्ने अंदाजु समितिया अध्यक्षन आय्के अंदाजु समितिया स्थापने 1920 सदस्यर संख्ये स्नेहितरे 30 जन। इवरन्न अंदाजु समिति अध्यक्षरन्न यार नेमक माड्तारे अंद्रे लोकसभे स्पीकर नेमक माड्तारे स्नेहितरे। आमेले अध्यक्षरु यार इर्तारे अंद्रे इवरु एल्लरू ई अंदाजु समितियल्लि 30 जन सदस्यरु एल्लरू लोकसभेयिंद आय्के आगिर्तारे। अंदाजु समितियल्लि स्थापने 1920 स्नेहितरे सदस्यर संख्ये 30 जन। आमेले इवरन्न आय्के माडिद्रु लोकसभेय स्पीकर आय्के माड्तारे। आमेले इवरु लोकसभे ई 30 जन सदस्यरु एल्लरू लोकसभे सदस्यरागिर्तारे। आमेले इवरु कार्य एनु माड्तारे अंद्रे इवरु मुंगड पत्रवन्न अध्ययन माड्तारे स्नेहितरे। नाक पॉइंट बर्तवे स्नेहितरे। अंदाजु समितिया स्थापने 1920 सदस्यर संख्ये बंदुबिट्टु 30 जन सदस्यरु। आमेले अंदाजु समिति अध्यक्षरन्नु यारु नेमक माडुत्तारे अंद्रे लोकसभे स्पीकर। आमेले इदु अंदाजु समिति इवर कार्य इवर लोकसभे आय्के आगिर्तारल्ल 30 जन सदस्यरु इवर कार्य एनु माड्तारे अंद्रे मुंगड पत्रवन्न अध्ययन माड्तारे स्नेहितरे। मुंगड पत्रदल्लिरुव लोपदोषगळन्नु अध्ययन माडि परिशीलने माडि इदर इवर कार्य आगिर्तदे स्नेहितरे अंदाजु समिति। इन्नोंदु नोडिकोळ्ळि, अंदाजु समिति स्थापने 1920 इवर अध्यक्ष बंदुबिट्टु लोकसभेय सदस्यरे अध्यक्ष आगिर्तारे। आमेले 30 जन सदस्यरन्न लोकसभे स्पीकर नेमक माड्तारे स्नेहितरे। इदु बंदुबिट्टु अति दोड्ड समिति लोकसभेयल्लि लोकसभे समितिय समितियल्लि अति दोड्ड समिति अंद्रे अंदाजु समिति। आमेले इवर कार्य मुंगड पत्र अध्ययन। नेक्स्ट सार्वजनिक लेक्कपत्र समिति। सार्वजनिक लेक्कपत्र समितिय टोटल स्थापने इद सार्वजनिक लेक्कपत्र समितिय स्थापने 1921 स्नेहितरे। सार्वजनिक पत्र समिति स्थापने 1921 ಮತ್ತು ಇದರ ಟೋಟಲ್ ಸ್ಟ್ರೆಂತ್ ಬಂದು 27 ಜನ ಸ್ಟ್ರೆಂತ್ ಇರ್ತಿತ್ತು। ಸಾರ್ವಜನಿಕ ಪತ್ರ ಸಮಿತಿ ಸದಸ್ಯರ ಸಂಖ್ಯೆ 27 जन ಇದರಲ್ಲಿ 2 ಡಿವೈಡೆಡ್ ಆಗಕೋ ಇದರಲ್ಲಿ 15 ಜನ ಬಂದು 15 ಜನ ಸದಸ್ಯರು ಲೋಕಸಭೆಯಿಂದ ಆಯ್ಕೆ ಆಗಿದ್ದಾರೆ। ಆಮೇಲೆ 7 ಜನ ಸದಸ್ಯರು ರಾಜ್ಯಸಭೆಯಿಂದ ಆಯ್ಕೆ ಆಗಿದ್ದಾರೆ।
ಆಮೇಲೆ ಸ್ಥಾಪನೆ ಇದ್ದು 1921 ಟೋಟಲ್ ಸ್ಟ್ರೆಂತ್ ಇರೋದು 22 ಜನ ಸದಸ್ಯರು ಅದರಲ್ಲಿ 15 ಜನ ಬಂದು ಲೋಕಸಭೆ ಸ್ಪೀಕರ್ ಇರ್ತಾರೆ ಆಮೇಲೆ 7 ಜನ ಸದಸ್ಯರು ರಾಜ್ಯಸಭೆ ಸದಸ್ಯರು ಇರ್ತಾರೆ ಆಮೇಲೆ ಅಧ್ಯಕ್ಷರು ಯಾರು ಇರ್ತಾರೆ ಅಂದ್ರೆ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ಅಧ್ಯಕ್ಷರು ಯಾವಾಗಲೂ ವಿರೋಧ ಪಕ್ಷದ ವಿರೋಧ ಪಕ್ಷದ ನಾಯಕ ವಿರೋಧ ಪಕ್ಷ ನಾಯಕ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ಅಧ್ಯಕ್ಷನಾಗಿರ್ತಾನೆ ಇವರ ಕಾರ್ಯ ಏನಪ್ಪ ಅಂದ್ರೆ ಈಗ ಸರ್ಕಾರವು ಮಾಡಿದ ಖರ್ಚು ವೆಚ್ಚಗಳನ್ನ ಸಿಎಜಿ ಅನ್ನು ಲೆಕ್ಕ ಹಾಕಿ ರಾಷ್ಟ್ರಪತಿ ಮುಖಾಂತರ ಲೋಕಸಭೆಯಲ್ಲಿ ಮಂಡಿಸ್ತಾರೆ ಸ್ನೇಹಿತರೆ ಅದಕ್ಕೆ ಮುಂಚೆ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ಅಧ್ಯಕ್ಷನಾಗಿದ್ದ ವಿರೋಧ ಪಕ್ಷದ ನಾಯಕ ಆ ವರದಿಯನ್ನು ತರಿಸಿಕೊಂಡು ಪರಿಶೀಲನೆ ಮಾಡಿ ಅದರಲ್ಲಿರುವ ಲೋಪದೋಷವನ್ನು ತಿದ್ದುಪಡಿ ಮಾಡಿ ಸಿಎಜಿ ಕಳಿಸಿದಂತ ವರದಿಯನ್ನು ಪರಿಶೀಲನೆ ಮಾಡಿ ಸಿಎಜಿ ವರದಿಯನ್ನು ಪರಿಶೀಲನೆ ಮಾಡ್ತಾರೆ ಸ್ನೇಹಿತರೆ ಲಾಸ್ಟ್ ಇದು ಇನ್ನೊಮ್ಮೆ ನೋಡ್ಕೊರಿ ಸಾರ್ವಜನಿಕ ಪತ್ರ ಸಮಿತಿ ಸ್ಥಾಪನೆ ಇತ್ತು 1921 ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಸದಸ್ಯ ಸಂಖ್ಯೆ ಬಂದ್ಬಿಟ್ಟು 22 ಜನ ಸದಸ್ಯರು ಆಮೇಲೆ ಇದರಲ್ಲಿ ಎರಡು ಭಾಗ ಆಗ್ತವೆ ಒಂದೊಂದು 15 ಜನ ಸದಸ್ಯರು ಬಂದು ಲೋಕಸಭೆಯಿಂದ ಆಯ್ಕೆ ಆಗ್ತಾರೆ ಆಮೇಲೆ 7 ಜನ ಸದಸ್ಯರು ಬಂದು ರಾಜ್ಯಸಭೆಯಿಂದ ಆಯ್ಕೆ ಆಗ್ತಾರೆ ನೆಕ್ಸ್ಟ್ ಇವರು ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ಯಾವ ಅಧ್ಯಕ್ಷರು ಯಾವಾಗಲೂ ವಿರೋಧ ಪಕ್ಷದ ನಾಯಕನೇ ಅಧ್ಯಕ್ಷನಾಗಿರ್ತಾನೆ ಆಮೇಲೆ ಇವರು ಕಾರ್ಯ ಏನ್ ಮಾಡ್ತಾರಪ್ಪ ಇವರು ಅಂದಾಜು ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಕಾರ್ಯ ಏನ್ ಮಾಡ್ತಾರೆ ಸಿಎಜಿ ಕೊಟ್ಟಂತ ವರದಿಯನ್ನು ಪರಿಶೀಲನೆ ಮಾಡಿ ಲೋಪದೋಷಗಳನ್ನು ಸರಿದೂಗಿಸಿ ಮಂಡಿಸ್ತಾರೆ ನೆಕ್ಸ್ಟ್ ಸಮಿತಿ ಯಾವ್ದಂದ್ರೆ ಸಾರ್ವಜನಿಕ ಉದ್ಯಮಿಗಳ ಮೇಲಿನ ಸಮಿತಿ ಸಾರ್ವಜನಿಕ ಉದ್ಯಮಿಗಳ ಮೇಲಿನ ಸಮಿತಿ ಸ್ಥಾಪನೆ ಆಗಿತ್ತು ಸಾರ್ವಜನಿಕ ಉದ್ಯಮಗಳ ಮೇಲೆ ಸಮಿತಿ ಸ್ಥಾಪನೆ ಆಯಿತು 1965ರಲ್ಲಿ ಇದರಲ್ಲಿ ಸದಸ್ಯರ ಸಂಖ್ಯೆ ಬಂದು 22 ಜನ ಸದಸ್ಯರು ಆಸ್ ಇಟ್ ಇಸ್ ಇಲ್ಲಿ ಇಲ್ಲಿನೂ ಸಾರ್ವಜನಿಕ ಪತ್ರ ಸಮಿತಿಯ ಟೋಟಲ್ ಸದಸ್ಯ ಸಂಖ್ಯೆ 22 ಅಲ್ಲಿ ಏನಾಗಿತ್ತು ಲೋಕಸಭೆಯ ಸದಸ್ಯರ ಸಂಖ್ಯೆಯಿಂದ 15 ಜನ ಹಾಕಿದ್ರು ರಾಜ್ಯಸಭೆಯ ಸದಸ್ಯರಿಂದ 7 ಜನ ಹಾಕಿದ್ರು ಅಂದ್ರೆ ಸೇಮ್ ಬರ್ತೈತಿ ಸಾರ್ವಜನಿಕ ಉದ್ಯಮಗಳ ಮೇಲೆ ಸಮಿತಿ ಸದಸ್ಯ ಸಂಖ್ಯೆ 22 ಇದರಲ್ಲಿ ಲೋಕಸಭೆಯಿಂದ 15 ಜನ ಆಯ್ಕೆ ಆಗ್ತಾರೆ ಆಯ್ಕೆ ಆಮೇಲೆ ರಾಜ್ಯಸಭೆಯಿಂದ 7 ಜನ ಸದಸ್ಯರು ಸಾರ್ವಜನಿಕ ಉದ್ಯಮಗಳ ಮೇಲೆ ಸಮಿತಿ ಸ್ಥಾಪನೆ ಇದ್ದು 1965 ಸದಸ್ಯರ ಸಂಖ್ಯೆ ಬಂದು 22 ಜನ ಇದರಲ್ಲಿ ಲೋಕಸಭೆಯಿಂದ ಆಯ್ಕೆ ಆಗೋರು 15 ಜನ ರಾಜ್ಯಸಭೆಯಿಂದ 7 ಜನ ಆಯ್ಕೆ ಆಗ್ತಾರೆ ಆಮೇಲೆ ಅಧ್ಯಕ್ಷರನ್ನ ಆಯ್ಕೆ ಮಾಡೋದು ಅಧ್ಯಕ್ಷರ ಆಯ್ಕೆ ಮಾಡೋದು ಯಾರು ಮಾಡ್ತಾರಂದ್ರ ಸಾರ್ವಜನಿಕ ಉದ್ಯಮಗಳ ಮೇಲೆ ಸಮಿತಿ ಅಧ್ಯಕ್ಷರನ್ನ ಲೋಕಸಭೆಯ ಸ್ಪೀಕರ್ ಲೋಕಸಭೆಯ ಸ್ಪೀಕರ್ ಆಯ್ಕೆ ಮಾಡ್ತಾರ ಆಮೇಲೆ ಇದನ್ನ ಯಂಗೆಸ್ಟ್ ಕಮಿಟಿ ಅಂತ ಸ್ನೇಹಿತರು ಯಂಗೆಸ್ಟ್ ಕಮಿಟಿ ಇವ್ರು ಏನಪ್ಪ ಇವ್ರ ಕಾರ್ಯ ಏನ್ ಮಾಡ್ತಾರ ಇವ್ರ ಕಾರ್ಯ ಏನ್ ಮಾಡ್ತಾರ ಕಾರ್ಪೊರೇಷನ್ ಮೇಲಿನ ಹಿಡಿತವನ್ನ ಮತ್ತು ಸಾರ್ವಜನಿಕ ಉದ್ಯಮಗಳ ಮೇಲಿನ ಹಿಡಿತವನ್ನ ಸಾಧಿಸ್ತಾರೆ ಇವರು ಸಾರ್ವಜನಿಕ ಉದ್ಯಮಗಳ ಮೇಲೆ ಸಮಿತಿಯವರು
ಕಾರ್ಪೊರೇಷನ್ ಮತ್ತು ಸಾರ್ವಜನಿಕ ಉದ್ಯಮಿಗಳ ಮೇಲೆ ನಿಯಂತ್ರಣ ಇಲ್ಲಿ ಸೇಮ್ 2 ರಿಂದ 4 ಪಾಯಿಂಟ್ ಬರ್ತಾ ಸ್ನೇಹಿತರೆ ಸಾರ್ವಜನಿಕ ಉದ್ಯಮಗಳ ಮೇಲೆ ಸಮಿತಿ ಸ್ಥಾಪನೆ ಆಯಿತು 1965 ಸದಸ್ಯರ ಸಂಖ್ಯೆ ಬಂದು 27 ಜನ ಸದಸ್ಯರು ಅದರಲ್ಲಿ ಲೋಕಸಭೆಯಿಂದ 15 ಜನ ಸದಸ್ಯರು ಆಯ್ಕೆ ಆಕರೆ ರಾಜ್ಯಸಭೆಯಿಂದ 7 ಜನ ಸದಸ್ಯರು ಆಯ್ಕೆ ಆಕರೆ ಸದಸ್ಯರ ಆಯ್ಕೆ ಮಾಡೋರು ಯಾರಿಲ್ಲ ಸದಸ್ಯರನ್ನು ಆಯ್ಕೆ ಮಾಡೋದು ಸಾರ್ವಜನಿಕ ಉದ್ಯಮಗಳ ಸಮಿತಿಯ ಸದಸ್ಯರನ್ನು ಆಯ್ಕೆ ಮಾಡೋದು ಲೋಕಸಭೆ ಸ್ಪೀಕರ್ ಆಮೇಲೆ ಇದನ್ನ ಯಂಗೆಸ್ಟ್ ಕಮಿಟಿ ಅಂತೀವಿ ಯಂಗೆಸ್ಟ್ ಕಮಿಟಿ ಅಂತೀವಿ ಇದನ್ನ ಆಮೇಲೆ ಇವರ ಕಾರ್ಯ ಏನಪ್ಪಾ ಅಂದ್ರೆ ಕಾರ್ಪೊರೇಷನ್ ತೆರಿಗೆ ಮತ್ತು ಸಾರ್ವಜನಿಕ ಉದ್ಯಮಗಳ ಮೇಲೆ ನಿಯಂತ್ರಣ ಸಾಧಿಸುತ್ತೆ ಯಾವುದು ಸಾರ್ವಜನಿಕ ಉದ್ಯಮಗಳ ಮೇಲೆ ಸಮಿತಿ ನಾವು ಇವತ್ತು ಏನು ಮಾಡಿದ್ವಿ ಲೋಕಸಭೆ ಸಮಿತಿಗಳ ಅಧ್ಯಯನ ಮಾಡಿದ್ವಿ ಅಂದಾಜು ಸಮಿತಿ ಒಂದು ರಾಜ್ಯ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ಆಮೇಲೆ ಸಾರ್ವಜನಿಕ ಉದ್ಯಮಗಳ ಮೇಲೆ ಸಮಿತಿ ಅಂದಾಜು ಸಮಿತಿ ಸ್ಥಾಪನೆ ಆಯಿತು 1920 ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ಸ್ಥಾಪನೆ ಆಯಿತು 1921 ಸಾರ್ವಜನಿಕ ಉದ್ಯಮಗಳ ಮೇಲೆ ಸಮಿತಿ ಸ್ಥಾಪನೆ ಆಯಿತು 1965 ಆಮೇಲೆ ಸದಸ್ಯರ ಸಂಖ್ಯೆ ಬಂದು 30 ಜನ ಸದಸ್ಯರು ಇಲ್ಲಿ ಸದಸ್ಯರ ಸಂಖ್ಯೆ ಬಂದ್ಬಿಟ್ಟು 22 ಜನ ಸದಸ್ಯರು ಆಮೇಲೆ ಸಾರ್ವಜನಿಕ ಉದ್ಯಮಗಳ ಮೇಲೆ ಸಮಿತಿಯಲ್ಲಿ ಸದಸ್ಯರು ಬಂದ್ಬಿಟ್ಟು 22 ಆಮೇಲೆ ಇವ್ರನ್ನ ಆಯ್ಕೆ ಇದ್ರ ಇಲ್ಲಿ ಡಿವೈಡ್ ಆಗ್ತಾವೆ ಸ್ನೇಹಿತರೆ ಇಲ್ಲಿ ಇಲ್ಲಿ ಡಿವೈಡ್ ಇಲ್ಲಿ ಲೋಕಸಭೆ ಸದಸ್ಯರಿಂದ 15 ಜನ ಆಮೇಲೆ ರಾಜ್ಯಸಭೆ ಸದಸ್ಯರಿಂದ 7 ಜನ ಇಲ್ಲಿ ಆಸ್ ಇಟ್ ಇಸ್ ಸೇಮ್ ಟೋಟಲ್ ಸ್ಟ್ರೆಂತ್ ಬಂದು 22 ಜನ ಆಮೇಲೆ ಇದರಲ್ಲಿ ಲೋಕಸಭೆಯಿಂದ 15 ಜನ ರಾಜ್ಯಸಭೆಯಿಂದ 7 ಜನ ಆಮೇಲೆ ಇವ್ರನ್ನ ಅಧ್ಯಕ್ಷರು ಯಾರಿರ್ತಾರಂದ್ರೆ ಲೋಕಸಭೆ ಸಮಿತಿ ಅಧ್ಯಕ್ಷರು ಯಾರಿರ್ತಾರಂದ್ರೆ ಲೋಕಸಭೆ ಸದಸ್ಯರೇ ಅಧ್ಯಕ್ಷರಾಗಿರ್ತಾರೆ ಇದ್ರಾಗ ಆಮೇಲೆ ಇಲ್ಲಿ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ಅಧ್ಯಕ್ಷ ಯಾರಿರ್ತಾರಂದ್ರೆ ಇವರು ವಿರೋಧ ಪಕ್ಷ ನಾಯಕನೇ ಅಧ್ಯಕ್ಷರಾಗಿರ್ತಾನೆ ಆಮೇಲೆ ಇಲ್ಲಿ ಸಾರ್ವಜನಿಕ ಉದ್ಯಮಗಳ ಸಮಿತಿ ಅಧ್ಯಕ್ಷನೇ ಸೇಮ್ ಲೋಕಸಭೆ ಸದಸ್ಯರನ್ನೇ ಆಗಿರ್ತಾನೆ ಇವರು ಕಾರ್ಯ ಇವರು ಇದು ಲೋಕಸಭೆಯಲ್ಲಿ ಅತಿ ದೊಡ್ಡ ಸಮಿತಿ ಅಂದ್ರೆ ಅಂದಾಜು ಸಮಿತಿ ಆಮೇಲೆ ಯಂಗೆಸ್ಟ್ ಕಮಿಟಿ ಅಂದ್ರೆ ಸಾರ್ವಜನಿಕ ಉದ್ಯಮಗಳ ಮೇಲೆ ಸಮಿತಿ ಆಮೇಲೆ ಇವರು ಕಾರ್ಯ ಏನಪ್ಪ ಇವರು ಮುಂಗಡ ಪತ್ರವನ್ನು ಅಧ್ಯಯನ ಮಾಡ್ತಾರೆ ಯಾರು ಅಂದಾಜು ಸಮಿತಿ ಆಮೇಲೆ ಇವರು ಸಾರ್ವಜನಿಕ ಪತ್ರ ಸಮಿತಿ ಕಾರ್ಯ ಅಧ್ಯಕ್ಷ ಕಾರ್ಯ ಏನ್ ಮಾಡ್ತಾರೆ ಸಿ ಎನ್ ಜಿ ಅವ್ರು ಕೊಟ್ಟಂತ ವರದಿಯನ್ನು ಪರಿಶೀಲನೆ ಮಾಡಿ ಅದು ಸರಿದೂಗಿಸಿ ಅವ್ರು ಕಾರ್ಯ ಮಾಡ್ತಾರೆ ಆಮೇಲೆ ಇವರು ಸಾರ್ವಜನಿಕ ಉದ್ಯಮಗಳ ಸಮಿತಿ ಏನ್ ಇದು ಮಾಡ್ತಿತ್ತಂದ್ರೆ ಇವರು ಕಾರ್ಪೊರೇಷನ್ ಮೇಲೆ ನಿಯಂತ್ರಣವನ್ನು ಸಾಧಿಸ್ತಾರ ಮತ್ತು ಸಾರ್ವಜನಿಕ ಉದ್ಯಮಗಳ ಮೇಲೆ ನಿಯಂತ್ರಣ ಸಾಧಿಸ್ತಾರೆ ಯಾರು ಸಾರ್ವಜನಿಕ ಉದ್ಯಮಗಳ ಮೇಲೆ ಸಮಿತಿ ಇಷ್ಟು ಸ್ನೇಹಿತರೆ ಇವತ್ತಿನ ಭಾಗ ಸಂವಿಧಾನದಲ್ಲಿ ಬರುವ ಲೋಕಸಭೆ ಸಮಿತಿಗಳ ಬಗ್ಗೆ ನೋಡ್ಕೊಂಡಿವಿ ಅತಿ ಹಿಂದೆ PCPSI ಕ್ವಶನ್ ಬಿಸ್ನಲ್ ಇಯರ್ ಕ್ವಶನ್ ಅಲ್ಲಿ ಕ್ವಶನ್ ಆಗಿ ಸ್ನೇಹಿತರೆ ಅದರಲ್ಲಿ ಅತಿ ದೊಡ್ಡ ಸಮಿತಿ ಅಂದ್ರೆ ಯಾವುದು ಆಮೇಲೆ ಅಂದಾಜು ಸಮಿತಿ ಅಧ್ಯಕ್ಷರು ಯಾರಿರ್ತಾರೆ ಆಮೇಲೆ ಅವ್ರ ಕಾರ್ಯವನ್ನು ಆಮೇಲೆ ಸಾರ್ವಜನಿಕ ಉದ್ಯಮಗಳ ಸಮಿತಿ ಅಧ್ಯಕ್ಷರು ಯಾರಾಗಿರ್ತಾರೆ ಅವ್ರ ಕಾರ್ಯವನ್ನು ಆಮೇಲೆ ಸಾರ್ವಜನಿಕ ಉದ್ಯಮಗಳ ಮೇಲೆ ಸಮಿತಿಯು ಕ್ವಶನ್ ಆಗಿ ಸ್ನೇಹಿತರೆ PCPSI ಇವತ್ತು ಲೋಕಸಭೆ ಸಮಿತಿ ಬಗ್ಗೆ ನೋಡ್ಕೊಂಡ್ವಿ ಇಷ್ಟು ಸ್ನೇಹಿತರೆ ಇವತ್ತಿನ ಭಾಗ ನಾವು ನೀವು ಡಿಸ್ಕಸ್ ಮಾಡಿದ್ವಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ವಾಟ್ಸಪ್ ಮುಖಾಂತರ ಸ್ಟೇಟಸ್ ಮುಖಾಂತರ ನಮ್ಮನ್ನ ಬೆಂಬಲಿಸಬೇಕು.